ಹಾಯ್ ಹಲೋ ಗುಡ್ ಮಾರ್ನಿಂಗ್, ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಬೆಳಿಗ್ಗೆ 5 ಗಂಟೆಗೆ ಎದ್ದು ನಾವು ಒಂದು ಪ್ಲೇಸಿಗೆ ಹೊರಟಿದ್ದೀವಿ. ಬನ್ನಿ, ಯಾವ ಪ್ಲೇಸು ಏನು ಎತ್ತ ಅಂತ ಹೇಳಿ ನಿಮಗೆ ನಾನು ಮುಂದೆ ತೋರಿಸ್ಕೊಡ್ತೀನಿ. ವಾವ್, ಆಸಮ್! ಇಂಥ ಒಂದು ಪ್ರಕೃತಿಯನ್ನು ನಾವು ನೋಡಬೇಕಾದ್ರೆ ನಮ್ಮ ದೇಶಕ್ಕೆ, ನಮ್ಮ ಹುಟ್ಟೂರಿಗೆ ಬರಲೇಬೇಕು. ನಾವಿವಾಗ ಆಗುಂಬೆ ಘಾಟಿಗೆ ಹೋಗುವ ರೂಟ್ ಹತ್ರ ಇದ್ದೀವಿ. ಸೊ ನಾವು ಆಗುಂಬೆ ಘಾಟಿಗೆ ಹತ್ತಬೇಕಾದ್ರೆ ಅದಕ್ಕಿಂತ ಮುಂಚೆ ನಾವು ಒಂದು ಒಳ್ಳೆಯ ಬ್ಯಾಟಿಂಗ್ ಮಾಡಲೇಬೇಕು. ಸೊ ನಾವು ಬ್ಯಾಟಿಂಗ್ ಹೋಗೋ ಪ್ಲೇಸ್ ಬಂತು. ಬನ್ನಿ, ಏನೆಲ್ಲ ಬ್ಯಾಟಿಂಗ್ ಮಾಡ್ತೀವಿ ಅಂಥೇಳಿ ನಿಮಗೆ ತೋರಿಸ್ತೀನಿ. ಮಕ್ಕ ಗೊತ್ತಸ ಆವಿಗೆಲ್ಯ ಆವಿ ಮೌಲ್ಯ 16 ತಿರುವು ಲಾಸ್ಟ್ ತಿರುವು 16 ತಿರುವು This is special mude from Hude. ಚುಲೆ Mude dinpina mode hatiya. Video. Ay video kanale. Mude dinpina mode kanale. Sabar paadodille. ay ಇತ್ತೆ ಅಪ್ಡೇಟ್ ಮಾಡ್ಕೊಂಡಿ Ay ಸ್ವಲ್ಪ ಜನ. Ay ಸ್ವಲ್ಪ ರೀತಿಯ ಸೀದಾ करता है. ಇವಾಗ ನಮ್ಮದು ಬ್ಯಾಟಿಂಗ್ ಆಯಿತು. ಈ ಪಾಪ ದನ ಬಂದಿದೆ. ಇದು ಮೂಡೆ ಇದೆಲ್ಲ, ಅದನ್ನು ಕಟ್ಟುವ ಎಲೆಯನ್ನು ವೇಸ್ಟ್ ಯಾಕೆ ಮಾಡೋದಂತೇಳಿ ಅದರಲ್ಲಿರುವ ಕಡ್ಡಿಗಳನ್ನೆಲ್ಲ ಕಿತ್ತು ದನಕ್ಕೆ ಹಾಕ್ತಾ ಇದ್ದೀವಿ. ಬನ್ನಿ, ಇವಾಗ ನಾವು ಸನ್ಸೆಟ್ ಪಾಯಿಂಟಿಗೆ ಬಂದಿದ್ದೀವಿ. ಆಗುಂಬೆಯಲ್ಲಿರುವಂಥ ಸನ್ಸೆಟ್ ಪಾಯಿಂಟ್ ಇದು. ಸೊ ಇದನ್ನು ನೋಡಲಿಕ್ಕೆ ಅಂತೇಳಿ ತುಂಬ ಜನ ಬರ್ತಾರೆ. ಇಲ್ಲಿ ಫೇಮಸ್ ನಮ್ಮ ಮಂಗಗಳು ನೋಡಿ, ಎರಡು ಕುತ್ಕೊಂಡು ಏನು ನೋಡ್ತಾ ಇದೆ. ಬನ್ನಿ, ಹೇಗಿದೆ ಅಂತೇಳಿ ನಿಮಗೆ ತೋರಿಸ್ತೀನಿ. ವಾವ್, ಸೂಪರ್ ವ್ಯೂ. ಮದುವೆ ಆದಮೇಲೆ ನಾನು ಇದು ಸೆಕೆಂಡ್ ಟೈಮಲ್ಲಿ ಬರ್ತಿರೋದು. ನೋಡಿ ಹೇಗಿದೆ ಅಂತ ಹೇಳಿ. ಇಲ್ಲಿ ಬಂದವರು ಹೈಯೆಸ್ಟ್ ಆಗಿ ಮಂಗಗಳಿಗೆ ಏನಾದ್ರು ತಿನ್ನಲಿಕ್ಕೆ ಕೊಡ್ತಾರೆ. ಸೊ ನಾವು ಬಿಸ್ಕೆಟ್ ಕೊಟ್ವಿ. ಮಂಗನಿಗೆ ಕೋಪ ಬಂತಪ್ಪ, ಯಾಕಂತ ಗೊತ್ತಿಲ್ಲ. ಮುಂದೆ ಹೋಗಬೇಕಾದ್ರೆ ಎಮ್ಮೆಗಳೆಲ್ಲ ನೋಡಲಿಕ್ಕೆ ಸಿಕ್ತು. ಸೊ ಏನೆಲ್ಲ ನೋಡಲಿಕ್ಕೆ ಸಿಕ್ತಂತೇಳಿ ನೋಡಿದ್ರಲ್ಲ. ಸೊ ನಮ್ಮ ಜೊತೆ ಯಾರೆಲ್ಲ ಬಂದಿದ್ದಾರೆ ಅಂತ ಹೇಳಿ ನಿಮಗೆ ನಾನು ಪರಿಚಯ ಮಾಡಿಕೊಟ್ಟಿಲ್ಲಲ್ಲ. ಬನ್ನಿ, ಗ್ರೀನ್ ಟೀ ಶರ್ಟ್ ಹಾಕಿದ್ದವರು ಜೋಸೆಫ್ ಅಂಕಲ್, ಅದರ ನೆಕ್ಸ್ಟ್ ಇರೋರು ಗಾಡ್ವಿನ್, ಅದರ ನೆಕ್ಸ್ಟ್ ಇರೋರು ಪ್ರಸನ್ನ. ಅವರ ಮೂವರ ಹಿಂದೆ ಇರುವಂಥವರು ನಮ್ಮ ಪ್ರೀತಿಯ ಕ್ಲಿಫರ್ಡ್ ಅಲಿಯಾಸ್ ಕುಪ. ಸೊ ಇವರು ನನ್ನ ಹಸ್ಬೆಂಡ್ ಮತ್ತು ನಾನು. ಸಿಂಗಿಂಗ್ ಮಾಡ್ತಾ ಮಾಡ್ತಾ ನಮ್ಮ ಗಾಡ್ವಿನ್ ಅವರ ಹುಡುಗಿ ವರ್ಕ್ ಮಾಡ್ತಿರೋ ಪ್ಲೇಸಿಗೆ ಹತ್ರ ಬಂದ್ವಿ. ನಾವು ಬಂದಿರೋ ರೀಸನ್ನೇ ಅವರಿಗೆ ಸರ್ಪ್ರೈಸ್ ಕೊಡಲಿಕ್ಕೆ ಅಂತ ಹೇಳಿ. ಸೊ ಇವಾಗ ನಮ್ಮೊಬ್ಬರು ಜನ ಹೋಗಿದ್ದಾರೆ ಒಳಗಡೆ ಒಂದು ಸಣ್ಣ ಡ್ರಾಮಾ ಮಾಡಲಿಕ್ಕೆ ಅಂತೇಳಿ. ಇವಾಗ ಅವರು ಬಂದರು ಅಲ್ಲಿಂದ. ಬನ್ನಿ, ಏನು ಅವರಲ್ಲಿ ಹೋಗಿ ಮಾತಾಡಿದ್ರು, ಏನಾಗುತ್ತೆ ಅಂತೇಳಿ ನಿಮಗೆ ತಂದು ತೋರಿಸ್ತೀನಿ. ಬಂದರು ನಮ್ಮ ಜೋಸೆಫ್ ಅಂಕಲ್. ಬನ್ನಿ. ಫಸ್ಟ್ ಎಲ್ಲಿ ನೋವು? ಸ್ವೆಟ್ಟಿಂಗ್ ಆಗ್ತಾ ಉಂಟಾ? ಅವರಿಗೆ ಲೆಫ್ಟ್ ಸೈಡ್ ಅಲ್ಲಿ ನೋವು, ಸ್ವೆಟ್ಟಿಂಗ್ ಅಷ್ಟೇ. ಕರ್ಕೊಂಡು ಬನ್ನಿ, ಮತ್ತೆ ನಾವು ಜಾಸ್ತಿ ಏನು ನೋಡ್ಲಿಕ್ಕೆ ಆಗುದಿಲ್ಲ. ನಮ್ಮ ಹುಡುಗ ಹುಡುಗಿಯನ್ನು ನೋಡಲಿಕ್ಕೆ ಹೊರಟಿದ್ದಾನೆ.
ಒಂದು ಸಣ್ಣ ಡ್ರಾಮಾ ಮಾಡಿದ್ವಿ, ಎದ್ದೇನೋ ಒಬ್ಬರಿಗೆ ಅಂತ ಹೇಳಿ ಚೆಕಪ್ಪಿಗೆ ಕರ್ಕೊಂಡು ಬರ್ತೀವಿ ಅಂತ ಹೇಳಿ. ಬನ್ನಿ ಅವ್ರ ರಿಯಾಕ್ಷನ್ ಹೇಗಿದೆ ಅಂತ ನಿಮ್ಗೆ ತೋರಿಸ್ತೀನಿ. ಚೆಲ್ಲುವ ಪರಿಮಳ ನಿನಗಾಗಿ. ಗಾಡ್ವಿನ್ ಅವರು ಫೈನಲಿ ಅವರ ಹುಡುಗಿಯನ್ನು ಮೀಟ್ ಮಾಡಿದರು. ಸೊ ಇವಾಗ ಅಲ್ಲಿಂದ ನಾವು ಸಿಟಿಗೆ ಹೊರಟಿದ್ದೀವಿ, ತೀರ್ಥಹಳ್ಳಿ. ಸೊ ಇವಾಗ ಊಟದ ಟೈಮ್. ಸೊ ನಮಗೆ ಬೇಕಾಗಿರೋ ಫುಡ್ಡನ್ನು ನಾವಿವಾಗ ಹುಡ್ಕೊಂಡು ತೀರ್ಥಹಳ್ಳಿಯ ಮೇನ್ ಸಿಟಿ ಅಂದರೆ ಮೇನ್ ಬಸ್ ಸ್ಟ್ಯಾಂಡ್ ಹತ್ತಿರದಲ್ಲಿ ಬಂದಿದ್ದೀವಿ. ನಾವು ಒಂದು 2-3 ಕಡೆ ಹೋದ್ವಿ, ಬಟ್ ನಮಗೆ ಬೇಕಾಗಿರುವಂಥ ಫುಡ್, ನಮಗೆ ಕನ್ವೀನಿಯೆಂಟ್ ಆಗಿರುವಂಥ ಫುಡ್ ನಮಗೆ ಸಿಕ್ಕಿಲ್ಲ. ಸೊ ಅಲ್ಲಿಂದ ಹುಡ್ಕೊಂಡು ಮತ್ತೆ ನಾವು ಬಂದಿದ್ದೀವಿ ತೀರ್ಥಹಳ್ಳಿಯ ಮೇನ್ ಸಿಟಿಗೆ. ಸೊ ಇಲ್ಲಿ ಒಂದು ರೆಸ್ಟೋರೆಂಟ್ ಕಾಣ್ತಿದೆ, ನಮ್ಮನ್ನ ಫ್ಯಾಮಿಲಿ ರೆಸ್ಟೋರೆಂಟ್. ಸೊ ಈ ರೆಸ್ಟೋರೆಂಟ್ ಒಳಗೆ ಹೋಗಿ ನೋಡುವ ಏನಿದೆ ಅಂತೇಳಿ. ಸೊ ಫೈನಲಿ ನನಗೆ ಬೇಕಾಗಿರೋ ಫುಡ್ ಸಿಕ್ತು. ಊಟ ಮಾಡೋ ಹೊತ್ತಲ್ಲಿ ಏನೆಲ್ಲ ನಮ್ಮ ಕುಪ್ಪ ಅವರ ಕೆಲವು ಒಂದು ತಮಾಷೆಯಾದಂಥ ಒಂದು ಕೆಲವು ಆ್ಯಕ್ಟಿವಿಟೀಸ್ಗಳೆಲ್ಲ ನಡೀತು. ಸೊ ಅದರ ಕ್ಲಿಪ್ಸ್ಗಳನ್ನೆಲ್ಲ ನಾನು ಕಲೆಕ್ಟ್ ಮಾಡಿ ಇಟ್ಟಿದ್ದೆ, ಹೈಡ್ ಮಾಡಿ. ಸೊ ಸ್ವಲ್ಪ ತೆಗೆದಿಟ್ಟಿದ್ದೆ. ಸೊ ಬನ್ನಿ ಅವ್ರು ಏನೆಲ್ಲ ಮಾತಾಡ್ತಾರೆ ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ. बम्बई में बरसा है, बम्बई बारिश है क्या? बरसा नहीं है, इधर ही बहुत गर्म है. घंटे पानी है, बारिश नहीं. अयो पूना आ जा रहे, प्रसन्न आ रहे तो मैं आ रहे. हाँ मेरे को पूना नहीं, मैं मेरे को अमेरिका जाना है. अमेरिका प्रसन्न बोलते अमेरिका जाने के. कैसे? हाँ बच्चा ओके, बच्चे बच्चा अच्छा वेरी नाइस. ಪೇಮೆಂಟ್ ಸರ್ ಎಂತ ಹೇಗೆ ಮಾಡ್ತೀರಿ? हाँ ಕ್ಯಾಶ್ ನಾವು ನಿಮಗೆ ಎರಡು ಬಿಲ್ ಎಷ್ಟು ಬರುತ್ತೆ? ಬೆಲ್ಲ ಉಂಟು 35 ಉಂಟು. 35 ದಿನ ಮಾಡಬೇಕು. ಅದೇ zero ಬಿಲ್ ಮಾಡಬೇಕು ಅಂತ ಕಾರ್ಡ್ ಮಾಡ್ಲಿ. ರಾಜಲಕ್ಷ್ಮಿ ಬಂದಿದೆ, ಇಲ್ಲ ಹೆಂಡತಿಯವರಿಗೆ ಬಂದಿದೆ ನಿಮ್ಮದು, ಇಲ್ಲ ಯಾಕೆ ಬರಲಿಲ್ಲ? ಅದು ಮಾಡಬೇಕು. ಯಾಕೆ ಮಾಡಲಿಲ್ಲ ನೀವು? ರೇಷನ್ ಕಾರ್ಡ್ ಉಂಟಾ? ಇಲ್ಲ. ಯಾಕೆ ಇಲ್ಲ? ಅಕ್ಕಿ ಬರ್ತಲ್ಲ. ನಿಮಗೆ ಉಂಟಾ? ಅಕ್ಕಿ ಬರ್ತದೆ. एक दिस टाइट लावून पेटाव येतात. गेले आहो ಬಿಲ್ ಯಾ बिल बोलते ಅಲ್ಲ ನಿಮ್ದು ಹೇಗೆ ಪೇಮೆಂಟ್ केले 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 ಸ್ಕ್ಯಾನ್ ಬಿಡ್ತೇನೆ. आवरे हे बोल ಅದು ನಾನು ಸ್ಕ್ಯಾನ್ ಕೊಡ್ತೀನಿ. क्या नाडिया एवरीबडी. ಸೊ ನೋಡಿದ್ರಲ್ಲ ನಮ್ಮ ಕುಪ್ಪ ಅವರ ಯಾವ ರೀತಿಯಾದ ಫನ್ನಿ ಆ್ಯಕ್ಟಿವಿಟೀಸ್ಗಳೆಲ್ಲ ಇತ್ತು ಅಂತೇಳಿ. ಈ ಫನ್ನಿ ಆ್ಯಕ್ಟಿವಿಟೀಸ್ ನಡುವಲ್ಲಿ ನಮ್ಮ ಊಟನೂ ಮುಗಿತು, ನಾವು ಇವಾಗ ಮನೆಗೆ ಹೊರಟಿದ್ದೀವಿ. ಸೊ ನೋಡಿದ್ರಲ್ಲ ಯಾವ ರೀತಿಯೆಲ್ಲ ಇವತ್ತಿನ ಡೇ ನಾವು ಸ್ಪೆಂಡ್ ಮಾಡಿದ್ವಿ, ಏನೆಲ್ಲ ತರಲೆ ತುಂಟಾಟಗಳನ್ನೆಲ್ಲ ಮಾಡಿದ್ವಿ ಅಂತ ಹೇಳಿ. ಇವತ್ತು ನಾನು ಮಾಡಿರೋ ವ್ಲಾಗ್ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ. ಹಾಗೂ ಇವತ್ತಿನವರೆಗೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಸೊ ನಿಮ್ಮ ಯಾವುದೇ ರೀತಿಯ ಸಜೆಷನ್ ಹಾಗೂ ಅಡ್ವೈಸ್ಗಳು ಇದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ನನ್ನ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗಳ ರಿಕ್ವೆಸ್ಟ್ ಮೇರೆಗೆ ನಾನು ನನ್ನ ಯೂಟ್ಯೂಬ್ ಚಾನಲ್ ಹೆಸರನ್ನು ಚೇಂಜ್ ಮಾಡಿದ್ದೀನಿ. ಸೊ ಇದೇ ರೀತಿಯಾದ ಸಪೋರ್ಟ್ ನನಗೆ ಕೊಡ್ತಾ ಇರಿ. ಥ್ಯಾಂಕ್ ಯು. ಬಾಯ್ ಬಾಯ್.